ನಿಮ್ಮ ವಾಲ್ಯೂಮ್. ಯಾರು ಎಲ್ಲಿದ್ದೀರಾ? ಕಾಪಾಡಿ ಕಾಪಾಡಿ. ತಪ್ಪು ನನ್ನದೇ ಸ್ವರ್ಣ. ಅವಳನ್ನು ನಿನ್ನ ಹತ್ತಿರ ಬರಬಾರದಾಗಿತ್ತು. ಹೀಗೆ ಕಣ್ಣಿನಲ್ಲಿ ನೆತ್ತರಿಲ್ಲದವಳಂತೆ ಮಾತನಾಡಿಯಾಳೆಂಬ ಕಲ್ಪನೆಯೂ ಸಹ ನನಗಿರಲಿಲ್ಲ. ಇನ್ನು ಮುಂದೆ ಅವಳನ್ನು ನಿನ್ನ ಹತ್ತಿರ ಬರಗೊಡುವುದಿಲ್ಲ. ಇಷ್ಟಾದರೂ ನೀವೇಕೆ ಅವಳನ್ನು ಒಲಿಸಿ ಮಾತನಾಡಿಸುವುದು? ಅವಳನ್ನು ತಿರುಗಿ ಆ ರಾಕ್ಷಸರ ಬಳಿಗೆ ಏಕೆ ಕಳುಹಿಸಬಾರದು? 2 ವರ್ಷ ಸಹಿಸಿರು. ಕೇಳಲಿಕ್ಕೆ ಅಸಹ್ಯವಾಗಿದೆ. ನಿನ್ನೆ ನನ್ನ ಮಹಾರಾಜರನ್ನು ಒಂದೇ ಸಮನೆ ಉಸಿರು ನಿಲ್ಲಿಸದೆ ಹೇಗೆ ದೂರಿದಳು? ನೀವು ಸಂತೈಸಲಿಕ್ಕೆ ಹೋದರೆ ನಿಮ್ಮನ್ನು ಸಹ ದೂರಿ ಹೊರಟು ಹೋದಳು. ಯೋಗದಂತೆ ಭೋಗದಂತೆ ವ್ಯಸನತೆ. ಅದರ ಚೇತನೆ ಒಮ್ಮೆ ರುಚಿ ಹತ್ತಿದರೆ ಚೇತನೆ ಅಸಹ್ಯವಾದ. ಇದಕ್ಕಿಂತ ಮರಣವೇ ಎಷ್ಟೋ ಮೇಲು. ಇದೇನು ಸ್ವರ್ಣ, ನೀನು ಹೀಗೆ ಮಾತನಾಡಿ ಎಂಬ ಕಲ್ಪನೆಯೂ ಸಹ ನನಗಿರಲಿಲ್ಲ. ಏಕೆ ಸ್ವರ್ಣಲತೆ ನಗುತ್ತಿರಬೇಕೆ? ಕೇವಲ ಒಟ ಬಾಯಿ ಪಡೆಯುತ್ತಿರಬೇಕೆ? ದಿನ ರಾತ್ರಿ ನನ್ನ ತಲೆಯಲ್ಲಿ ದೈತ್ಯ ನೃತ್ಯ ನಡೆದಿರುತ್ತದೆ, ಬಿರುಗಾಳಿ ಎತ್ತಿರುತ್ತದೆ. ಇದನ್ನು ಮುಚ್ಚಿಡಲೆಂದು ಚೀರಾಡುತ್ತೇನೆ, ನಗಾಡುತ್ತೇನೆ ಮತ್ತು ಚೀರಾಡುತ್ತೇನೆ. ಆ ಸನ್ನಿಷ್ಠೆಯನ್ನು ಕಂಡರೆ ಬೆದರುತ್ತೇನೆ. ಹುಚ್ಚಿ ಇನ್ನೂ ಆಗಿಲ್ಲ, ಆದರೂ ಆಗಬಹುದು. ದೇವಿ, ಪುರರಾಜರು ಬರುವ ವೇಳೆಯಾಯಿತು. ಆರತಿಯ ಸಿದ್ಧತೆ ಶರ್ಮಿಷ್ಠೆಯ ದ್ವೇಷಕ್ಕೆ ಹೆದರಬೇಕಾಗಿಲ್ಲ ದೇವಿ. ಶರ್ಮಿಷ್ಠೆಯ ತಾಪಕ್ಕೆ ಹೆದರಬೇಕು. ಅವಳಿಗೆ ಅವಳ ಕಲ್ಪನೆಯೇ ಇಲ್ಲ. ಸ್ವರ್ಣ, ಹೀಗೆ ಹರಟುತ್ತಾ ಕೂರಬೇಡ. ಏನು, ಪುರರಾಜರು ಬರುವ ವೇಳೆ ಆಯಿತು. ಇನ್ನೂ 2 ಅಂತಃಪುರಗಳು ಹಾಗೆ ಉಳಿತಾವೆ. ಹೋಗಿ ಶೃಂಗಾರವಾಗಿದೆಯಾ ನೋಡಿಕೊಂಡು ಬರುತ್ತೀಯಾ? ಹಾಗೆ ದೇವಿ. ಈಗಲಾದರೂ ಒಳಗೆ
ಕಳಿಸೋಣವೆನಿಸುತ್ತದೆ. ಆದರೆ ನಿನ್ನ ಈ ಕುಟಿಲತೆ ಕಂಡಾಗ ಕುಟಿಲತೆ ನನ್ನಿಂದೇನಾದರೂ ತಪ್ಪಾಗಿದ್ದರೆ ಹೇಳುವ, ತಿದ್ದಿಕೊಳ್ಳಲಿಕ್ಕೆ ಪ್ರಯತ್ನಿಸುತ್ತೇನೆ. ನಾನು ಹುಟ್ಟ ಅಸುರ ಕನ್ಯೆ. ಇದು ಕ್ಷತ್ರಿಯರ ಅರಮನೆ, ಅದರಲ್ಲೂ ನಿನ್ನಂತಹ ಬ್ರಾಹ್ಮಣ ರಾಣಿ. ನನ್ನಿಂದೇನಾದರೂ ಪ್ರಮಾದವಾದರೆ ಅದರಲ್ಲಿಯೂ ನಿನ್ನ ಯುವರಾಜ ನಿಜೆ ಹುಟ್ಟಿದ್ದಾನಲ್ಲವೇ? ಕಿರಿಚು, ಗಂಟಲು ಹರಿದು ಹೋಗುವವರಿಗೂ ಕಿರಿಚು. ಇಲ್ಲಿ ನೆರೆದಿದ್ದಾರಲ್ಲ ಜನ, ಅವರು ಕೇಳುವವರಿಗೂ ಕಿರಿಚು. ಆದರೆ ಆ ಸ್ವರ್ಣಲತೆ ಪರಿತ್ಯಕ್ತ ಪಾಪ. ಅವಳನ್ನು ಅವಳ ಪಾಡಿಗೆ ಬಿಟ್ಟು ಬಿಡು. ಇದು ನಮ್ಮಿಬ್ಬರ ವಾದ. ಆಹಾ, ಈ ವಾಕ್ಯವನ್ನು ಎಲ್ಲಿ ಓದಿದೆ ದೇವು? ಇದು ನಮ್ಮಿಬ್ಬರ ವಾದ. ಇದು ವಾದಶಾಲೆ ಅಲ್ಲ. ನೀನಿಲ್ಲಿ ಬಡತಿ, ನಾನು ನಿನ್ನ ಗೆಳತಿ. ಇದು ನೀನೇ ದಾಳ ಉರುಳಿಸಿ ಪ್ರಾರಂಭಿಸಿದ ಪಗಡೆ ಆಟ. ಪಗಡೆ ಆಟ ಎಂದು ಆಟವಾಡುತ್ತಿರುವೆ. ಎಚ್ಚರಿಕೆಯಿಂದ ಶರ್ಮಿಷ್ಠೆ. ಕಣ್ಣು ತೆರೆದಾಗ ಕಣ್ಣು ತೆರೆದಾಗ ಏನಾಯಿತೆಂದು ನೆನಪಿದೇನು? ಕಣ್ಣು ಮುಚ್ಚಿದಾಗ ನಾನು ಅಸುರ ಕುಲದ ರಾಜಕನ್ಯೆಯಾಗಿದೆ. ನೀನು ನಮ್ಮ ಆಸ್ಥಾನದ ಬ್ರಾಹ್ಮಣನ ಮಗಳು. ನನ್ನಲ್ಲಿ ರೂಪ, ವಿದ್ಯೆ, ಧನ ಎಲ್ಲವೂ ಇದ್ದವು. ಆರ್ಯ ಕುಲವೊಂದನ್ನು ಬಿಟ್ಟು ಎಲ್ಲವೂ. ಆದರೆ ನಿನ್ನ ಸಂಪತ್ತೇನು? ನಿನ್ನ ತಂದೆಗೆ ಗೊತ್ತಿರುವ ಸಂಜೀವಿನಿ. ಆದರೂ ನಾನು ನಿನ್ನನ್ನು